75 ವರ್ಷಗಳಿಂದ ಈದ್ಗಾದಲ್ಲಿ ಧ್ವಜ ಹಾರಿಸಿ ಇರಲಿಲ್ಲ. ಈ ಬಾರಿ ಈದ್ಗಾ ಮೈದಾನದಲ್ಲಿ ಧ್ವಜ ಹಾರಿಸ್ತೇವೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದಲ್ಲಿ ಸಚಿವ ಆರ್ ಅಶೋಕ್ ಹೇಳಿಕೆ ಕೊಟ್ಟಿದ್ದಾರೆ. ಮೊದಲ ಬಾರಿಗೆ ಈದ್ಗಾದಲ್ಲಿ ಧ್ವಜ ಹಾರಿಸಲು ಆದೇಶಿಸಿದ್ದೇನೆ. ನಮ್ಮದೇ ನೆಲ, ಭಾರತದ ನೆಲ, ಕನ್ನಡದ ನೆಲ, ಆದ್ರೆ ಅಲ್ಲಿ ಬಾವುಟ ಹಾರಿಸೋದಕ್ಕೆ 75 ವರ್ಷ ಬೇಕಾಯಿತು ಅಂದಿದ್ದಾರೆ ಅಶೋಕ್. ಬಾವುಟ ಆಡಿಸೋದು ಹಾಗೆ ಅಂತ ಹೇಳಿ ಅದಕ್ಕೆಲ್ಲ ಬಹಳ ಬಂದೋಬಸ್ತ್ ಮಾಡಬೇಕಾಯ್ತು. ನಾಳೆ ಫ್ಲಾಗಾಸ್ಟಿಂಗು ಇದಕ್ಕೂ ಅಂದ್ರೆ ಫ್ಲಾಗಾಸ್ಟಿಂಗು ಕೂಡ ಮಾಡ್ತಾ ಇದ್ವಿ 75 ವರ್ಷ ಆದ್ರೆ. 75 ವರ್ಷ ಯಾರು ಫ್ಲಾಗಾಸ್ಟ್ ಮಾಡಿರ್ಲಿಲ್ಲ. ಲೋನ್ ಕೊಡೋರು ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ ಕೊಡಲ್ಲ, ಅವರು ಲಾಭ ಮಾಡ್ಕೋಬೇಕು ಅಂತ ಕೊಡ್ತಾರೆ. ಹಾಗಾದ್ರೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಗೊತ್ತಾಗ್ಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಆ ಚಾಮರಾಜಪೇಟೆ ಮೈದಾನದಲ್ಲಿ 75 ವರ್ಷ ಯಾರು ಕೂಡ ಫ್ಲಾಗಾಸ್ಟ್ ಮಾಡಲಿಲ್ಲ. ಮೊದಲನೇ ಬಾರಿ ನಾನಲ್ಲಿ ಫ್ಲಾಗಾಸ್ಟ್ ಅನ್ನ ಮಾಡುವಂತದಕ್ಕೆ ಆದೇಶ ಮಾಡಿದ್ದೇನೆ. ನಮ್ದೇ ನೆಲ, ಭಾರತದ ನೆಲ, ಕನ್ನಡದ ನೆಲ ಆಸಕ್ಕೆ 75 ವರ್ಷ ಬೇಕಾಯ್ತು. ಇವತ್ತು ನಾನು ಅದನ್ನ ಆಸುವಂತ ಕೆಲಸ ಕೂಡ ನಾನು ಮಾಡ್ತಾ ಇದ್ದೀನಿ. ಚಾಮರಾಜಪೇಟೆ ಗಲಾಟೆ ನಡೀತಾ ಇದೆ, ಬಾವುಟ ಆಡಿಸೋದು ಹಾಗೆ ಅಂತ ಹೇಳಿ ಅದಕ್ಕೆಲ್ಲ ಬಹಳ ಬಂದೋಬಸ್ತ್ ಮಾಡಬೇಕಾಯ್ತು. ನಾಳೆ ಫ್ಲಾಗಾಸ್ಟಿಂಗು ಇದಕ್ಕೂ ಅಂದ್ರೆ ಫ್ಲಾಗಾಸ್ಟಿಂಗು ಕೂಡ ಮಾಡ್ತಾ ಇದ್ವಿ 75 ವರ್ಷ ಆದ್ರೆ. 75 ವರ್ಷ ಯಾರು ಫ್ಲಾಗಾಸ್ಟ್ ಮಾಡಿರ್ಲಿಲ್ಲ. ಆ ಚಾಮರಾಜಪೇಟೆ ಮೈದಾನದಲ್ಲಿ 75 ವರ್ಷ ಯಾರು ಕೂಡ ಫ್ಲಾಗಾಸ್ಟ್ ಮಾಡಲಿಲ್ಲ. ಮೊದಲನೇ ಬಾರಿ ನಾನಲ್ಲಿ ಫ್ಲಾಗಾಸ್ಟ್ ಅನ್ನ ಮಾಡುವಂತದಕ್ಕೆ ಆದೇಶ ಮಾಡಿದ್ದೇನೆ. ನಮ್ದೇ ನೆಲ, ಭಾರತದ ನೆಲ, ಕನ್ನಡದ ನೆಲ ಆಸಕ್ಕೆ 75 ವರ್ಷ ಬೇಕಾಯ್ತು. ಇವತ್ತು ನಾನು ಅದನ್ನ ಆಸುವಂತ ಕೆಲಸ ಕೂಡ ನಾನು ಮಾಡ್ತಾ ಇದ್ದೀನಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್. ಲೋನ್ ಕೊಡೋರು ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ ಕೊಡಲ್ಲ, ಅವರು ಲಾಭ ಮಾಡ್ಕೋಬೇಕು ಅಂತ ಕೊಡ್ತಾರೆ. ಹಾಗಾದ್ರೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಗೊತ್ತಾಗ್ಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.